ರಾಜಕೀಯ ನಾಯಕರ ಮಧ್ಯೆ ಸನಾತನ ಧರ್ಮದಂಗಲ್ ಜೋರಾಗಿದೆ ಹಿಂದೂ ಧರ್ಮ ಯಾವಾಗ ಹುಟ್ಟಿತು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರಶ್ನೆ ಮಾಡಿದ್ದಾರೆ ಯಾರು ಹುಟ್ಟಿಸಿದ್ರು ಅನ್ನೋದೇ ಒಂದು ಪ್ರಶ್ನೆ ಆಗಿದೆ ಅಂತ ಗೃಹ ಸಚಿವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ ಬೌದ್ಧ ಧರ್ಮ ಜೈನ ಧರ್ಮಗಳು ನಮ್ಮ ದೇಶದಲ್ಲಿ ಹುಟ್ಟಿವೆ ಹೊರಗಡೆಯಿಂದ ಇಸ್ಲಾಂ ಹಾಗೂ ಕ್ರಿಶ್ಚಿಯನ್ ಧರ್ಮ ಬಂದಿದೆ ಆದರೆ ಹಿಂದೂ ಧರ್ಮ ಯಾವಾಗ ಹುಟ್ಟಿತು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರಶ್ನೆ ಮಾಡಿದ್ದಾರೆ ಕೊರಟಗೆರೆಯಲ್ಲಿ ಈ ಒಂದು ಹೇಳಿಕೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟಿದ್ದಾರೆ ಹಾಗೂ ಇದರಿಂದ ವಿವಾದ ಭುಗಿಲೆದ್ದಿದೆ ಹಾಗೂ ಇದಕ್ಕೆ ಕೌಂಟರ್ ಆಗಿ ಪರಮೇಶ್ವರ್ ಅವರಿಂದ ಇಂತ ಹೇಳಿಕೆ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಟಾಂಗ್ ಕೊಟ್ಟಿದ್ದಾರೆ ಬಡತನದಿಂದ ಬಂದ್ರು ಇಡೀ ವಿಶ್ವ ಗಮನಿಸುವಂತ ಒಬ್ಬ ಇಂಜಿನಿಯರ್ ಆದ್ರು ಅಂತ ಹೇಳಿದ್ರೆ ನಾವು ನಾಪಿಸಿಕೊಳ್ಳುತ್ತೇವೆ ಅದೇ ಪ್ರಕಾರ ರಾಧಾಕೃಷ್ಣನ್ ಅವರು ಬಡ ಕುಟುಂಬದಿಂದ ಬಂದಂತವರು ಏನನ್ನ ಸಾಧನೆ ಮಾಡಿದ್ರು ಅಂತ ಹೇಳಿ ಅವರ ಜೀವನವನ್ನ ನಾವು ನೆನೆಸ್ಕೋಬೇಕು ಪ್ರಪಂಚದ ಇತಿಹಾಸದಲ್ಲಿ ಅನೇಕ ಧರ್ಮಗಳು ಹುಟ್ಟಿಕೊಂಡಿದ್ದಾರೆ ಹಿಂದೂ ಧರ್ಮ ಯಾವಾಗ ಹುಟ್ಟಿತು ಯಾರು ಹುಟ್ಟಿಸಿದ್ರು ಹಿಂದೂ ಧರ್ಮ ಇನ್ನು ಕ್ವಶನ್ ಮಾರ್ಕ್ ಬಿದ್ದಿದೆ ತೆಗೆದಿಲ್ಲ ಕ್ವಶನ್ ಮಾರ್ಕ್ ಬೌದ್ಧ ಧರ್ಮ ಈ ದೇಶದಲ್ಲಿ ಹುಟ್ಟಿತು ಜೈನ ಧರ್ಮ ಈ ದೇಶದಲ್ಲಿ ಹುಟ್ಟಿತು ಹೊರಗಡೆಯಿಂದ ಇಸ್ಲಾಂ ಧರ್ಮ ಬಂದಿದೆ ಕ್ರೈಸ್ತ ಧರ್ಮ ಬಂದಿದೆ ಈ ಎಲ್ಲದರ ವಿಶ್ಲೇಷಣೆ ಮತ್ತು ಸಾರಾಂಶ ಮನುಕುಲಕ್ಕೆ ಒಳ್ಳೆಯದಾಗಬೇಕು ಪರಮೇಶ್ವರ್ ಅಂತ ಹಿರಿಯ ರಾಜಕಾರಣಿ ಅದರಲ್ಲೂ ಕರ್ನಾಟಕದ ಗೃಹಮಂತ್ರಿ ಆಡಿರುವ ಮಾತುಗಳು ಅತ್ಯಂತ ಖಂಡನೀಯ ಅನಿಸುತ್ತೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬರ ಬಂದಿದೆ ಗೃಹ ಇಲಾಖೆಯಲ್ಲಿ ಆ ಸಿಬ್ಬಂದಿಗಳ ವರ್ಗಾವಣೆ ಅತ್ಯಂತ ಅಸಹ್ಯ ಹುಟ್ಟುವ ಸೃಷ್ಟಿ ಮಟ್ಟಿಗೆ ನಡೆದು ಹೋಗಿದೆ ವರ್ಗಾವಣೆ ದಂಧೆ ನಡೀತಾ ಇದೆ ಇವತ್ತು ಕೇಂದ್ರ ಸರ್ಕಾರ 2020 ರಲ್ಲಿ ತಂದಿರುವಂತಹ ಹೊಸ ಶಿಕ್ಷಣ ನೀತಿ ಅದರ ಬಗ್ಗೆ ಇವತ್ತು ಚರ್ಚೆಗಳಾಗ್ತವೆ ಅದನ್ನೆಲ್ಲ ಬಿಟ್ಟು ಶಿಕ್ಷಕರ ದಿನಾಚರಣೆ ದಿವಸ ಹಿಂದೂ ಧರ್ಮ ಹುಟ್ಟಿದ್ದಕ್ಕೆ ಆಧಾರ ಇಲ್ಲ ಅನ್ನುವಂಥ ಕೆಟ್ಟ ಮಾತುಗಳನ್ನು ಪರಮೇಶ್ವರ ಬಾಯಿಂದ ನಾವೆಲ್ಲ ನಿರೀಕ್ಷೆ ಮಾಡಿರಲಿಲ್ಲ ಇದು ಅತ್ಯಂತ ಖಂಡನೀಯ ಕಾಂಗ್ರೆಸ್ಸಿನ ಈ ಸಂಸ್ಕೃತಿ ಅನ್ನೋದು ತಮಿಳುನಾಡಿನ ಉದಯನಿಧಿಯ ಭಾವನೆಗೆ ಒತ್ತು ಕೊಡಲಿಕ್ಕೆ ಮತ್ತು ಇತರರನ್ನ ಒಂದು ರೀತಿಯಲ್ಲಿ ಓಲೈಕೆ ಮಾಡೋದಕ್ಕೋಸ್ಕರ ಹಿಂದೂ ಧರ್ಮವನ್ನು ಹಿಂದೂ ಧರ್ಮದ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವಂಥ ಮಾತನ್ನು ಗ್ರಾಮಮಂತ್ರಿ ಆಗಿರುವಂಥ ಪರಮೇಶ್ವರ್ ಅವರು ಅತ್ಯಂತ ಖಂಡನೀಯವಾದಂಥ ಮಾತುಗಳನ್ನು ಆಡಿದ್ದಾರೆ ರಾಜ್ಯ ಜನತೆ ಮತ್ತು ದೇಶದ ಜನತೆ ಇದನ್ನೆಲ್ಲ ಗಮನಿಸ್ತಾರೆ ಒಟ್ಟಾರೆ ಕಾಂಗ್ರೆಸ್ಸಿನ ನೀತಿ ಹಿಂದೂಗಳ ವಿರೋಧಿಸುವುದೊಂದೇ ಅವರ ಗುರಿ ಅನ್ನೋದು ಈಗ ಜಗಜ್ಜಾಹರಾಗಿರುವಂಥ ವಾತಾವರಣ ನಿರ್ಮಾಣ ಆಗಿದೆ